ಕೊರೋನಾ ಸೋಂಕು ಹರಡುವ ಭೀತಿಯಿಂದ ಜನರು ಕಡ್ಡಾಯವಾಗಿ ಮಾಸ್ಕ್ ಧರಿಸುವಂತೆ ಸರ್ಕಾರ ಆದೇಶ ಹೊರಡಿಸಿದೆ. ಹೀಗಾಗಿ ತಾಲೂಕಿನ ತಳಗವಾದಿ ಗ್ರಾಮದ ಖಾಸಗಿ ಕಂಪನಿ ನೌಕರನೊಬ್ಬ ತನ್ನ ಒಂದು ತಿಂಗಳ ಸಂಬಳದಲ್ಲಿ ಮಾಸ್ಕ್ ಖರೀದಿಸಿ ಉಚಿತವಾಗಿ ವಿತರಿಸಿ ಮಾನವೀಯತೆ ಮೆರೆದಿದ್ದಾನೆ. ತಾಲೂಕಿನ ತಳಗವಾದಿ ಗ್ರಾಮದ ನಿವಾಸಿ ಹನುಮಂತು ವಿದ್ಯುತ್ ಕಂಪನಿಯೊಂದರಲ್ಲಿ ಬಿಲ್ ಕಲೆಕ್ಟರ್ ಆಗಿ ಕಾರ್ಯನಿರ್ವಹಿಸುತ್ತಿದ್ದು ಕೋವಿಡ್ 19 ಸೋಂಕು ಪ್ರಪಂಚದಲ್ಲಿ ವ್ಯಾಪಕವಾಗಿ ಹಬ್ಬಿ ಸಾಕಷ್ಟು ತೊಂದರೆ ಆಗಿದೆ. ಹೀಗಾಗಿ ಸರ್ಕಾರ ಸಾರ್ವಜನಿಕರಿಗೆ ಕಡ್ಡಾಯವಾಗಿ ಮಾಸ್ಕ್ ಧರಿಸುವಂತೆ ಆದೇಶ ನೀಡಿದ ಹಿನ್ನೆಲೆಯಲ್ಲಿ ಹನುಮಂತು ತಮ್ಮ ಸಂಬಳದಲ್ಲಿ ಸುಮಾರು 15,000 ಖರ್ಚು ಮಾಡಿ 1,200 ಮಾಸ್ಕ್ ಮತ್ತು 10 ಲೀಟರ್ ಸ್ಯಾನಿಟೈಸರ್ ಖರೀದಿಸಿ ಉಚಿತವಾಗಿ ಹಂಚಿದ್ದಾರೆ. ಹನುಮಂತು ಅವರು ಮಾತನಾಡಿ, ಲಾಕ್ಡೌನ್ ಹಿನ್ನೆಲೆಯಲ್ಲಿ ಕೆಲಸ ಮಾಡದೆ ಮನೆಯಲ್ಲಿಯೇ ಇದ್ದರೂ ನನಗೆ 2 ತಿಂಗಳ ಸಂಬಳವನ್ನು ಕಂಪನಿ ನೀಡಿದೆ. ಹೀಗಾಗಿ 15,000 ವೆಚ್ಚದಲ್ಲಿ ಮಾಸ್ಕ್ ಮತ್ತು ಸ್ಯಾನಿಟೈಸರ್ಗಳನ್ನು ಖರೀದಿಸಿ ಬಡವರು ಕೂಲಿ ಕಾರ್ಮಿಕರಿಗೆ ಹಂಚುವ ಮೂಲಕ ಕೊರೋನಾ ಸೋಂಕು ಹರಡದಂತೆ ಮುನ್ನೆಚ್ಚರಿಕೆ ವಹಿಸುವಂತೆ ಜನರಲ್ಲಿ ಅರಿವು ಮೂಡಿಸುತ್ತಿರುವೆ ಎಂದರು. ಇಂದು ನಮ್ಮ ತಳಗೋದ ಗ್ರಾಮದಲ್ಲಿ ಹನುಮಂತ ಹೋದ ನಾನು ಈ 3ನೇ ವಾರ್ಡ್ನಲ್ಲಿ ಎಲ್ಲ ಪ್ರತಿ ಕುಟುಂಬಗಳಿಗೂ ನನ್ನ 1 ತಿಂಗಳ ಸಂಬಳದಲ್ಲಿ ಪ್ರತಿ ಕುಟುಂಬಕ್ಕೂ 3 ಮಾಸ್ಕ್ ಅನ್ನು 3ನೇ ವಾರ್ಡ್ಗೆ ಮಾತ್ರ ನಾನು ಸೀಮಿತವಾಗಿ ಕೊಡುತ್ತಿರ್ತೇನೆ. ಇದಂತೇಳಿ ಖರ್ಚು 15,000 ರೂಪಾಯಿ ಅಷ್ಟೇ ಇದು. 1,200 ಮಾಸ್ಕ್ 15,000 ರೂಪಾಯಿ ಆಗಿರ್ತದೆ. ಯಾವ ಉದ್ದೇಶ ಕೊಡ್ತಾ ಇದ್ದೀರ? ಸುಮ್ಮನೆ ಸಾಮಾಜಿಕವಾಗಿ ಈಗ 2 ತಿಂಗಳ ಸಂಬಳನ ನಾವು ಮನೆಯಲ್ಲೇ ಕುಂತಿದ್ರು ಕೂಡ ಸಂಬಳನ ಸರ್ಕಾರ ಕೊಟ್ಟಿರುತ್ತೆ. ಅದರಿಂದ ಅದರ 1 ತಿಂಗಳ ಸಂಬಳನ ಜನಗಳಿಗೋಸ್ಕರನೇ ಈ ಥರ ಸಾಮಾಜಿಕವಾಗಿ ತೊಡಗಿಸ್ಕೋಬೇಕು ಅಂತ ಹೇಳಿ ಈ ಒಂದು ನಿರ್ಧಾರ ತಗೊಂಡು ಸಾಮಾಜಿಕವಾಗಿ ತೊಡಗಿಸ್ಕೊಂಡಿರ್ತೇನೆ. ಇದೇ ವೇಳೆ ದಿಲೀಪ್ ಕುಮಾರ್, ಸುರೇಶ್, ಸ್ವಾಮಿ ಸುರೇಶ್ ಇದ್ದರು.